ಡ್ಯಾಂ ತುಂಬಿದ್ರೆ ಜಲಾಶಯದ ಮುಂಭಾಗದ ರೈತಾಪಿ ವರ್ಗದವರಿಗೆ ಸಂಭ್ರಮ. ಆದರೆ ಅದೇ ಡ್ಯಾಂನ ಹಿನ್ನೀರು ರೈತಾಪಿ ವರ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂಕಷ್ಟ ತಂದಿದೆ. ವಿವಿ ಸಾಗರದ ಬ್ಯಾಕ್ ವಾಟರ್ಗೆ ಹೊಂದಿಕೊಂಡಿರುವ ಗ್ರಾಮಗಳು ಮತ್ತು ತೋಟಗಳ ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಬರದ ನಾಡಿನ ಜೀವನಾಡಿ, ಕೋಟೆನಾಡಿನ ಜೀವನದೇ. ಚಿತ್ರದುರ್ಗದ ಅನ್ನದಾತರ ಜೀವನಕ್ಕೆ ನೀರುಣಿಸುವ ತಾಯಿ. ಇದು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ವಾಣಿವಿಲಾಸ ಸಾಗರ ಜಲಾಶಯ. ಮಾರಿಕಣಿವೆ ಡ್ಯಾಂ ಮತ್ತೊಮ್ಮೆ ಮೈದುಂಬಿದೆ. 118 ವರ್ಷದಲ್ಲಿ 3ನೇ ಬಾರಿಗೆ ಕೋಡಿ ಬಿದ್ದಿದೆ. ಡ್ಯಾಂ ಹಿನ್ನೀರಿನ ಪ್ರದೇಶಗಳು ಜಲಾವೃತ. 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟ ಜಲಮಯ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ವಿವಿಪುರ ಬಳಿ ಇರುವ ವಾಣಿವಿಲಾಸ ಸಾಗರ ಜಲಾಶಯ ಕೋಡಿ ಬಿದ್ದಿದೆ. ಪರಿಣಾಮ ಜಲಾಶಯದ ಹಿನ್ನೀರಿನ ಪ್ರದೇಶಗಳೆಲ್ಲ ಜಲಾವೃತವಾಗಿ ಬಿಟ್ಟಿವೆ. ಡ್ಯಾಂ ಕೋಡಿ ಬಿದ್ದ ಕಾರಣ ಹೊಸದುರ್ಗ ತಾಲೂಕಿನ ಹಿನ್ನೀರು ಪ್ರದೇಶಗಳಲ್ಲಿರುವ ಹಳ್ಳಿಗಳ ಗದ್ದೆಗೆ ನೀರು ನುಗ್ಗಿದೆ. ಪೂಜಾರಹಟ್ಟಿ, ನಾಗೇನಹಳ್ಳಿ, ಅಂಚಿಬಾರಿಹಟ್ಟಿ, ಬೇವಿನಹಳ್ಳಿ ಸೇರಿದಂತೆ 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟಗಳಲ್ಲಿ ನೀರು ತುಂಬಿವೆ. ಈ ಎಲ್ಲಾ ಹಳ್ಳಿಗಳಿಗೆ ಸಂಪರ್ಕಿಸುವ ರಸ್ತೆಗಳು ಮುಳುಗಡೆಯಾಗಿವೆ. ವಿವಿ ಸಾಗರ ಜಲಾಶಯದ ಹಿನ್ನೀರಿನಲ್ಲಿ ಸಾವಿರಾರು ಎಕರೆ ಪ್ರದೇಶದ ತೋಟಗಳು, ಗ್ರಾಮಗಳು ಮುಳುಗಡೆಯಾಗುತ್ತಿವೆ. ಸರ್ಕಾರ ತಜ್ಞರ ಸಭೆ ಕರೆದು ಹಿನ್ನೀರಿನ ಪ್ರದೇಶದ ಜನರಿಗೆ ನ್ಯಾಯ ಒದಗಿಸಬೇಕಿದೆ. ವೀರೇಶ್ ವಿ ಚಳ್ಳಕೆರೆ, ರಿಪಬ್ಲಿಕ್ ಕನ್ನಡ, ಚಿತ್ರದುರ್ಗ. ಡ್ಯಾಂ ತುಂಬಿದ್ರೆ ಜಲಾಶಯದ ಮುಂಭಾಗದ ರೈತಾಪಿ ವರ್ಗದವರಿಗೆ ಸಂಭ್ರಮ. ಆದರೆ ಅದೇ ಡ್ಯಾಂನ ಹಿನ್ನೀರು ರೈತಾಪಿ ವರ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂಕಷ್ಟ ತಂದಿದೆ. ವಿವಿ ಸಾಗರದ ಬ್ಯಾಕ್ ವಾಟರ್ಗೆ ಹೊಂದಿಕೊಂಡಿರುವ ಗ್ರಾಮಗಳು ಮತ್ತು ತೋಟಗಳ ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಬರದ ನಾಡಿನ ಜೀವನಾಡಿ, ಕೋಟೆನಾಡಿನ ಜೀವನದೇ. ಚಿತ್ರದುರ್ಗದ ಅನ್ನದಾತರ ಜೀವನಕ್ಕೆ ನೀರುಣಿಸುವ ತಾಯಿ. ಇದು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ವಾಣಿವಿಲಾಸ ಸಾಗರ ಜಲಾಶಯ. ಮಾರಿಕಣಿವೆ ಡ್ಯಾಂ ಮತ್ತೊಮ್ಮೆ ಮೈದುಂಬಿದೆ. 118 ವರ್ಷದಲ್ಲಿ 3ನೇ ಬಾರಿಗೆ ಕೋಡಿ ಬಿದ್ದಿದೆ. ಡ್ಯಾಂ ಹಿನ್ನೀರಿನ ಪ್ರದೇಶಗಳು ಜಲಾವೃತ. 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟ ಜಲಮಯ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ವಿವಿಪುರ ಬಳಿ ಇರುವ ವಾಣಿವಿಲಾಸ ಸಾಗರ ಜಲಾಶಯ ಕೋಡಿ ಬಿದ್ದಿದೆ. ಪರಿಣಾಮ ಜಲಾಶಯದ ಹಿನ್ನೀರಿನ ಪ್ರದೇಶಗಳೆಲ್ಲ ಜಲಾವೃತವಾಗಿ ಬಿಟ್ಟಿವೆ. ಡ್ಯಾಂ ಕೋಡಿ ಬಿದ್ದ ಕಾರಣ ಹೊಸದುರ್ಗ ತಾಲೂಕಿನ ಹಿನ್ನೀರು ಪ್ರದೇಶಗಳಲ್ಲಿರುವ ಹಳ್ಳಿಗಳ ಗದ್ದೆಗೆ ನೀರು ನುಗ್ಗಿದೆ. ಪೂಜಾರಹಟ್ಟಿ, ನಾಗೇನಹಳ್ಳಿ, ಅಂಚಿಬಾರಿಹಟ್ಟಿ, ಬೇವಿನಹಳ್ಳಿ ಸೇರಿದಂತೆ 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟಗಳಲ್ಲಿ ನೀರು ತುಂಬಿವೆ. ಈ ಎಲ್ಲಾ ಹಳ್ಳಿಗಳಿಗೆ ಸಂಪರ್ಕಿಸುವ ರಸ್ತೆಗಳು ಮುಳುಗಡೆಯಾಗಿವೆ. ವಿವಿ ಸಾಗರ ಜಲಾಶಯದ ಹಿನ್ನೀರಿನಲ್ಲಿ ಸಾವಿರಾರು ಎಕರೆ ಪ್ರದೇಶದ ತೋಟಗಳು, ಗ್ರಾಮಗಳು ಮುಳುಗಡೆಯಾಗುತ್ತಿವೆ. ಸರ್ಕಾರ ತಜ್ಞರ ಸಭೆ ಕರೆದು ಹಿನ್ನೀರಿನ ಪ್ರದೇಶದ ಜನರಿಗೆ ನ್ಯಾಯ ಒದಗಿಸಬೇಕಿದೆ. ವೀರೇಶ್ ವಿ ಚಳ್ಳಕೆರೆ, ರಿಪಬ್ಲಿಕ್ ಕನ್ನಡ, ಚಿತ್ರದುರ್ಗ. ಡ್ಯಾಂ ತುಂಬಿದ್ರೆ ಜಲಾಶಯದ ಮುಂಭಾಗದ ರೈತಾಪಿ ವರ್ಗದವರಿಗೆ ಸಂಭ್ರಮ. ಆದರೆ ಅದೇ ಡ್ಯಾಂನ ಹಿನ್ನೀರು ರೈತಾಪಿ ವರ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂಕಷ್ಟ ತಂದಿದೆ. ವಿವಿ ಸಾಗರದ ಬ್ಯಾಕ್ ವಾಟರ್ಗೆ ಹೊಂದಿಕೊಂಡಿರುವ ಗ್ರಾಮಗಳು ಮತ್ತು ತೋಟಗಳ ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಬರದ ನಾಡಿನ ಜೀವನಾಡಿ, ಕೋಟೆನಾಡಿನ ಜೀವನದೇ. ಚಿತ್ರದುರ್ಗದ ಅನ್ನದಾತರ ಜೀವನಕ್ಕೆ ನೀರುಣಿಸುವ ತಾಯಿ. ಇದು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ವಾಣಿವಿಲಾಸ ಸಾಗರ ಜಲಾಶಯ. ಮಾರಿಕಣಿವೆ ಡ್ಯಾಂ ಮತ್ತೊಮ್ಮೆ ಮೈದುಂಬಿದೆ. 118 ವರ್ಷದಲ್ಲಿ 3ನೇ ಬಾರಿಗೆ ಕೋಡಿ ಬಿದ್ದಿದೆ. ಡ್ಯಾಂ ಹಿನ್ನೀರಿನ ಪ್ರದೇಶಗಳು ಜಲಾವೃತ. 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟ ಜಲಮಯ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ವಿವಿಪುರ ಬಳಿ ಇರುವ ವಾಣಿವಿಲಾಸ ಸಾಗರ ಜಲಾಶಯ ಕೋಡಿ ಬಿದ್ದಿದೆ. ಪರಿಣಾಮ ಜಲಾಶಯದ ಹಿನ್ನೀರಿನ ಪ್ರದೇಶಗಳೆಲ್ಲ ಜಲಾವೃತವಾಗಿ ಬಿಟ್ಟಿವೆ.
ಡ್ಯಾಂ ಕೋಡಿ ಬಿದ್ದ ಕಾರಣ ಹೊಸದುರ್ಗ ತಾಲೂಕಿನ ಹಿನ್ನೀರು ಪ್ರದೇಶಗಳಲ್ಲಿರುವ ಹಳ್ಳಿಗಳ ಗದ್ದೆಗೆ ನೀರು ನುಗ್ಗಿದೆ. ಪೂಜಾರಹಟ್ಟಿ, ನಾಗೇನಹಳ್ಳಿ, ಅಂಚಿಬಾರಿಹಟ್ಟಿ, ಬೇವಿನಹಳ್ಳಿ ಸೇರಿದಂತೆ 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟಗಳಲ್ಲಿ ನೀರು ತುಂಬಿವೆ. ಈ ಎಲ್ಲಾ ಹಳ್ಳಿಗಳಿಗೆ ಸಂಪರ್ಕಿಸುವ ರಸ್ತೆಗಳು ಮುಳುಗಡೆಯಾಗಿವೆ. ವಿವಿ ಸಾಗರ ಜಲಾಶಯದ ಹಿನ್ನೀರಿನಲ್ಲಿ ಸಾವಿರಾರು ಎಕರೆ ಪ್ರದೇಶದ ತೋಟಗಳು, ಗ್ರಾಮಗಳು ಮುಳುಗಡೆಯಾಗುತ್ತಿವೆ. ಸರ್ಕಾರ ತಜ್ಞರ ಸಭೆ ಕರೆದು ಹಿನ್ನೀರಿನ ಪ್ರದೇಶದ ಜನರಿಗೆ ನ್ಯಾಯ ಒದಗಿಸಬೇಕಿದೆ. ವೀರೇಶ್ ವಿ ಚಳ್ಳಕೆರೆ, ರಿಪಬ್ಲಿಕ್ ಕನ್ನಡ, ಚಿತ್ರದುರ್ಗ. ಡ್ಯಾಂ ತುಂಬಿದ್ರೆ ಜಲಾಶಯದ ಮುಂಭಾಗದ ರೈತಾಪಿ ವರ್ಗದವರಿಗೆ ಸಂಭ್ರಮ. ಆದರೆ ಅದೇ ಡ್ಯಾಂನ ಹಿನ್ನೀರು ರೈತಾಪಿ ವರ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂಕಷ್ಟ ತಂದಿದೆ. ವಿವಿ ಸಾಗರದ ಬ್ಯಾಕ್ ವಾಟರ್ಗೆ ಹೊಂದಿಕೊಂಡಿರುವ ಗ್ರಾಮಗಳು ಮತ್ತು ತೋಟಗಳ ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಬರದ ನಾಡಿನ ಜೀವನಾಡಿ, ಕೋಟೆನಾಡಿನ ಜೀವನದೇ. ಚಿತ್ರದುರ್ಗದ ಅನ್ನದಾತರ ಜೀವನಕ್ಕೆ ನೀರುಣಿಸುವ ತಾಯಿ. ಇದು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ವಾಣಿವಿಲಾಸ ಸಾಗರ ಜಲಾಶಯ. ಮಾರಿಕಣಿವೆ ಡ್ಯಾಂ ಮತ್ತೊಮ್ಮೆ ಮೈದುಂಬಿದೆ. 118 ವರ್ಷದಲ್ಲಿ 3ನೇ ಬಾರಿಗೆ ಕೋಡಿ ಬಿದ್ದಿದೆ. ಡ್ಯಾಂ ಹಿನ್ನೀರಿನ ಪ್ರದೇಶಗಳು ಜಲಾವೃತ. 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟ ಜಲಮಯ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ವಿವಿಪುರ ಬಳಿ ಇರುವ ವಾಣಿವಿಲಾಸ ಸಾಗರ ಜಲಾಶಯ ಕೋಡಿ ಬಿದ್ದಿದೆ. ಪರಿಣಾಮ ಜಲಾಶಯದ ಹಿನ್ನೀರಿನ ಪ್ರದೇಶಗಳೆಲ್ಲ ಜಲಾವೃತವಾಗಿ ಬಿಟ್ಟಿವೆ. ಡ್ಯಾಂ ಕೋಡಿ ಬಿದ್ದ ಕಾರಣ ಹೊಸದುರ್ಗ ತಾಲೂಕಿನ ಹಿನ್ನೀರು ಪ್ರದೇಶಗಳಲ್ಲಿರುವ ಹಳ್ಳಿಗಳ ಗದ್ದೆಗೆ ನೀರು ನುಗ್ಗಿದೆ. ಪೂಜಾರಹಟ್ಟಿ, ನಾಗೇನಹಳ್ಳಿ, ಅಂಚಿಬಾರಿಹಟ್ಟಿ, ಬೇವಿನಹಳ್ಳಿ ಸೇರಿದಂತೆ 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟಗಳಲ್ಲಿ ನೀರು ತುಂಬಿವೆ. ಈ ಎಲ್ಲಾ ಹಳ್ಳಿಗಳಿಗೆ ಸಂಪರ್ಕಿಸುವ ರಸ್ತೆಗಳು ಮುಳುಗಡೆಯಾಗಿವೆ. ವಿವಿ ಸಾಗರ ಜಲಾಶಯದ ಹಿನ್ನೀರಿನಲ್ಲಿ ಸಾವಿರಾರು ಎಕರೆ ಪ್ರದೇಶದ ತೋಟಗಳು, ಗ್ರಾಮಗಳು ಮುಳುಗಡೆಯಾಗುತ್ತಿವೆ. ಸರ್ಕಾರ ತಜ್ಞರ ಸಭೆ ಕರೆದು ಹಿನ್ನೀರಿನ ಪ್ರದೇಶದ ಜನರಿಗೆ ನ್ಯಾಯ ಒದಗಿಸಬೇಕಿದೆ. ವೀರೇಶ್ ವಿ ಚಳ್ಳಕೆರೆ, ರಿಪಬ್ಲಿಕ್ ಕನ್ನಡ, ಚಿತ್ರದುರ್ಗ. ಡ್ಯಾಂ ತುಂಬಿದ್ರೆ ಜಲಾಶಯದ ಮುಂಭಾಗದ ರೈತಾಪಿ ವರ್ಗದವರಿಗೆ ಸಂಭ್ರಮ. ಆದರೆ ಅದೇ ಡ್ಯಾಂನ ಹಿನ್ನೀರು ರೈತಾಪಿ ವರ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂಕಷ್ಟ ತಂದಿದೆ. ವಿವಿ ಸಾಗರದ ಬ್ಯಾಕ್ ವಾಟರ್ಗೆ ಹೊಂದಿಕೊಂಡಿರುವ ಗ್ರಾಮಗಳು ಮತ್ತು ತೋಟಗಳ ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಬರದ ನಾಡಿನ ಜೀವನಾಡಿ, ಕೋಟೆನಾಡಿನ ಜೀವನದೇ. ಚಿತ್ರದುರ್ಗದ ಅನ್ನದಾತರ ಜೀವನಕ್ಕೆ ನೀರುಣಿಸುವ ತಾಯಿ. ಇದು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ವಾಣಿವಿಲಾಸ ಸಾಗರ ಜಲಾಶಯ. ಮಾರಿಕಣಿವೆ ಡ್ಯಾಂ ಮತ್ತೊಮ್ಮೆ ಮೈದುಂಬಿದೆ. 118 ವರ್ಷದಲ್ಲಿ 3ನೇ ಬಾರಿಗೆ ಕೋಡಿ ಬಿದ್ದಿದೆ. ಡ್ಯಾಂ ಹಿನ್ನೀರಿನ ಪ್ರದೇಶಗಳು ಜಲಾವೃತ. 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟ ಜಲಮಯ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ವಿವಿಪುರ ಬಳಿ ಇರುವ ವಾಣಿವಿಲಾಸ ಸಾಗರ ಜಲಾಶಯ ಕೋಡಿ ಬಿದ್ದಿದೆ. ಪರಿಣಾಮ ಜಲಾಶಯದ ಹಿನ್ನೀರಿನ ಪ್ರದೇಶಗಳೆಲ್ಲ ಜಲಾವೃತವಾಗಿ ಬಿಟ್ಟಿವೆ. ಡ್ಯಾಂ ಕೋಡಿ ಬಿದ್ದ ಕಾರಣ ಹೊಸದುರ್ಗ ತಾಲೂಕಿನ ಹಿನ್ನೀರು ಪ್ರದೇಶಗಳಲ್ಲಿರುವ ಹಳ್ಳಿಗಳ ಗದ್ದೆಗೆ ನೀರು ನುಗ್ಗಿದೆ. ಪೂಜಾರಹಟ್ಟಿ, ನಾಗೇನಹಳ್ಳಿ, ಅಂಚಿಬಾರಿಹಟ್ಟಿ, ಬೇವಿನಹಳ್ಳಿ ಸೇರಿದಂತೆ 15ಕ್ಕೂ ಹೆಚ್ಚು ಹಳ್ಳಿಗಳ ತೋಟಗಳಲ್ಲಿ ನೀರು ತುಂಬಿವೆ. ಈ ಎಲ್ಲಾ ಹಳ್ಳಿಗಳಿಗೆ ಸಂಪರ್ಕಿಸುವ ರಸ್ತೆಗಳು ಮುಳುಗಡೆಯಾಗಿವೆ. ವಿವಿ ಸಾಗರ ಜಲಾಶಯದ ಹಿನ್ನೀರಿನಲ್ಲಿ ಸಾವಿರಾರು ಎಕರೆ ಪ್ರದೇಶದ ತೋಟಗಳು, ಗ್ರಾಮಗಳು ಮುಳುಗಡೆಯಾಗುತ್ತಿವೆ. ಸರ್ಕಾರ ತಜ್ಞರ ಸಭೆ ಕರೆದು ಹಿನ್ನೀರಿನ ಪ್ರದೇಶದ ಜನರಿಗೆ ನ್ಯಾಯ ಒದಗಿಸಬೇಕಿದೆ. ವೀರೇಶ್ ವಿ ಚಳ್ಳಕೆರೆ, ರಿಪಬ್ಲಿಕ್ ಕನ್ನಡ, ಚಿತ್ರದುರ್ಗ. ಡ್ಯಾಂ ತುಂಬಿದ್ರೆ ಜಲಾಶಯದ ಮುಂಭಾಗದ ರೈತಾಪಿ ವರ್ಗದವರಿಗೆ ಸಂಭ್ರಮ. ಆದರೆ ಅದೇ ಡ್ಯಾಂನ ಹಿನ್ನೀರು ರೈತಾಪಿ ವರ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂಕಷ್ಟ ತಂದಿದೆ. ವಿವಿ ಸಾಗರದ ಬ್ಯಾಕ್ ವಾಟರ್ಗೆ ಹೊಂದಿಕೊಂಡಿರುವ ಗ್ರಾಮಗಳು ಮತ್ತು ತೋಟಗಳ ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಬರದ ನಾಡಿನ ಜೀವನಾಡಿ, ಕೋಟೆನಾಡಿನ ಜೀವನದೇ. ಚಿತ್ರದುರ್ಗದ ಅನ್ನದಾತರ ಜೀವನಕ್ಕೆ ನೀರುಣಿಸುವ ತಾಯಿ. ಇದು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ವಾಣಿವಿಲಾಸ ಸಾಗರ ಜಲಾಶಯ. ಮಾರಿಕಣಿವೆ